ಬಣ್ಣ ನನ್ನ ಮೀಸೆಗೆ ಈ ಬಣ್ಣ, ನನ್ನ ಚೆಂದಕ್ಕೆ ಈ ಬಣ್ಣ, ನನ್ನ ಅಂದಕ್ಕೆ ಈ ಬಣ್ಣ. ವಯಸ್ಸಾದ್ರೂ ನೀರವನ್ಕರ ನಮ್ಮಪ್ಪ ಕೂಗುದ್ದು ಕೇಳಿಸ್ತಲ್ಲ, ಆ ರೀತಿಗೆ ಮೇಕಪ್ ಮಾಡ್ಕೊತಾವ. ಯಾಕೋ ಮಗನ ತೆನೆ ಕೊತ್ತಿಂಗೆ ಸುತ್ತೇ ಸುತ್ತಿಯಲ್ಲೋ ಕರೆದು ಮೇಲೆ ನಿನ್ ಮೇಕಪ್ ಇನ್ನು ಮುಗಿಲಿಲ್ವೇ ಅಂತ ಲೇ. ಅಲ್ಲ ಕಣೋ, ಸೌತಿ ಮಕ್ಳು ಕಂಡಂಗೆ ಆಡ್ತೀಯಲ್ಲೋ ಮಗನೇ. ಅಲ್ಲ ಕಣೋ, ಹೋಗಿ ಬಂದು ಏನೋ ಹಿಡಿದ್ರು ಅಂದಂಗೆ ನಾನು ಮೇಕಪ್ ಮ್ಯಾಗ ತಿಳ್ಕ. ನಾನು ಏನೇ ಮಾಡಿದ್ರು ಮಗನ ನಿನ್ ಒಳ್ಳೇದಕ್ಕೆ ಮಾಡ್ತೀನಿ, ನೀನ್ ಮುಂದೆ ತರಬೇಕು ಅಂತಾನೆ ಮಾಡ್ತೀನಿ. ಅದ್ಯಾಕೋ ಇನ್ ಕಂಡ್ಬಿಡ್ತೆ ನೀನು ಏನೇ ಮಾಡಿದ್ರು. ಹೌದು, ನನ್ನೊಳ್ಳೇದಕ್ಕೆ ದೊಡ್ಡ ಮಾವನ್ ಪುಸ್ಕಿ ಅಲ್ಲ ಕಣಪ್ಪ. ನನಗೇನಾರ ಮಾಡೋಕೆ ಉಳಿಸಿದ್ಯಾ ನೀನು? ಎಲ್ಲನೂ ನೀನೇ ಮಾಡಿದ್ಯಲ್ಲ. ಯಾಕೆ ಹೇಳ್ತೀವೋ ಏ ವಾಸ್ಯ, ನಾನು ಉರ್ದದ್ದು ಮೆರೆದದ್ದು ಎಲ್ಲನೂ ಯಾಕೆ ಹೇಳ್ತೀವೋ ನನ್ನ ಚರಿತ್ರೆಯ ಅಪ್ಪ. ನಿನ್ ಚರಿತ್ರೆ ತುಂಬಾ ದೊಡ್ಡದಾನೆ ಅಂತ ನನಗೆ ಗೊತ್ತು. ಅದನ್ನ ಒಂಚೂರು ಚಿಕ್ಕದಾಗಿ ಮಾಡಿ ಹೇಳು. ನಾನು ಹೇಳಲಿಲ್ವೇನೋ, ಊರಾಗ ಊರ್ ಜನವೆಲ್ಲ ಒಂದು ಕಣ್ಣಾದ್ರ ನಾನು ಒಬ್ಬಂದೇ ಒಂದು ಕಣ್ಣು. ಹಂಗಿತ್ಕೊಳು ನನ್ನ ಜಯಮಾನ ಮಗನ. ಸರಿ ಸರಿ ಕಂಬಿಡಪ್ಪ. ನೀ ಯಾಕೆ ನೀನ್ ಈಗ್ಲೇ ಈ ಮಟ್ಟಕ್ಕೆ ಆಟ ಆಡ್ತಾರೋ ವಯಸ್ಸಲ್ಲಿ ಯಾವ ಮಟ್ಟಕ್ಕೆ ಆಡಿರ್ಬೇಡ ಹೇಳು. ನೀ ತಿಳ್ಕೊಂಡ್ ಗಪ್ ಚುಪ್ ಅಂತಿರ್ಬೇಕು ಮಗನ. ಅಪ್ಪ ನೀನು ಸಣ್ಣ ಪುಟ್ಟ ಗಾಡಿ ಹಿಡಿಲಿಲ್ಲ, ಅಶೋಕ ಲೈಲ್ಯಾಂಡು ಟಿಪ್ಪರು ಬರೀ ಇದ್ದವಿಯ. ನಮಗೆ ಟಾಟಾ ಸುಮಾ ಇಂಡಿಕಾ ಪಂಡಿಕಾ ನಮಗ್ ಬಿಟ್ಟಿದ್ಯಾ ಅಷ್ಟೇ. ಅಲ್ಲ ಕಣಪ್ಪ, ಹೇಳಪ್ಪ, ನನ್ನ ಮುಂಚೆನೆ ಈ ತರ ಮಾತಾಡ್ತೀಯಲ್ಲ. ನಾನು ನಿನ್ ವಯಸ್ಸನಲ್ವೇ, ಸ್ವಲ್ಪ ನಾಚಿಕೆ ಮಾನ ಮರಿದಿಲ್ಲ ನಿನಗೆ. ಯಾಕೋ ಏನ್ ಬೇಕಾಯ್ತು? ಯಾಕೆ ಅಂದ್ರೆ ವಯಸ್ಸಲ್ಲಿ ನೀನೆಲ್ಲ ಮಾಡ್ಕೊ ಬಂದಿದ್ಯಲ್ವಪ್ಪ. ಈಗ ನನಗೂ ಮಾಡಕ್ ಅವಕಾಶ ಕೊಡಕಿಲ್ಲ ನೀನು. ನೀನೇ ಮಾಡ್ತೀನಿ ಈಗ್ಲೂ ಅಂದ್ರೆ ಬಾಯ್ ಬಿಟ್ಟು ಹೇಳೋ ಮಗನ. ಏನ್ ಮಾಡ್ಬೇಕು ನೀನು? ಏನ್ ಕಡಿಮೆ ಮಾಡಿದ್ರು ನಿನಗ? ನನ್ ಕಷ್ಟ ನಿನಗಿನ್ನೂ ಅರ್ಥ ಆಯ್ತಾ ಅಲ್ವಪ್ಪ? ನೀನೊಬ್ಬನ ಕಷ್ಟ ಅಲ್ಲಲ್ಲೋ, ಊರಲ್ಲಿ ಜನ ನಿನ್ನಂತವ್ರು ಬೇಕಾದಷ್ಟು ಜನ ಅವ್ರೆ. ಒಂದೊಂದು ಊರಿಗೆ ನಿಲ್ಸ್ಕೊ ತುಂಬಿದ್ರೆ 3 ಲಾರಿ ಆಯ್ತಾರೆ, ಕುಣ್ಸ್ಕೊ ತುಂಬಿದ್ರೆ 4 ಲಾರಿ ಆಯ್ತಾರೆ. ಏನಪ್ಪ ಗಂಡು ಮಕ್ಕಳು ಕಡ ಹೆಣ್ಣಿಲ್ಲ, ಸಿಂಗಲ್ ಕಾಟ ಆಗೇ ಒದ್ದಾಡ್ತವ್ರೆ. ದೇಶದಲ್ಲಿ ಯಾರಿಗೂ ಆದ್ರೆ ನೀನು ಒಬ್ಬನಿಗೆ ಏನು ಆಗ್ಬಿಟ್ಟಿದ್ರೆ ತಲೆ ಕೆಡ್ಸ್ಕೊಬಿಟ್ಟಾಯ್ತು ಮಗನ. ಏಯ್ ಹೇಳಪ್ಪ, ಏನು ಪ್ರಾಯ ಮೀರೋಗಿದ್ದೇನೋ? 40 ಮೀರೋಗಿದ್ರೆ ಎಷ್ಟೋ, ನೀನು 30ರೊಳಗೆ ಇದ್ದೀಯ. ಸರಿಯಾಗಿ ಹೇಳ್ಬೇಕು ಅಂದ್ರೆ ಹಾಲು ಕುಡುತ್ತುಡಿನಿ ನಿನಗಾರಿಲ್ಲ. ಯಾಕೆ ತಲೆ ಕೆಡ್ಸ್ಕೊಂಡು ಮೈನು ಕೆಡ್ಸ್ಕೊಂಡು ಬಾಳ ಹಾಳು ಮಾಡ್ಕೋತೀಯೋ? ಸುಗ್ಗಿ ಹೊತ್ತು ತಡ್ಕೋ ಅಪ್ಪ. ಈ ಸುಗ್ಗಿ ಸುಗ್ಗಿ ಅಂದಿ 20 ವರ್ಷದಿಂದ ಅಂತಲೇ ಇದೆಯಾ? ಈ ಬೇರೆಯವರೆಲ್ಲ 40 ವರ್ಷಕ್ಕೆ ಮದುವೆ ಆಗವ್ರೆ ಅಂತ ನಾನು 40 ವರ್ಷಕ್ಕೆ ಮಾಡುವಂಗ್ ಮಾಡಿದ್ಯಾ? ಅಯ್ಯಯ್ಯೋ, ನೋಡ್ತಾ ಇವನು ಇಂಜಿನಿಯರು ಡಾಕ್ಟರ್ಗಳಿಗೆ ನಾಳಿದ್ವರೆಗೆ ಚುಚ್ಚಾಪ್ ಮಾಡ್ಕತ್ತವ್ರ. ನೀನ್ ಯಾವನಲ್ಲಿ ಕೆಲಸ ಇಲ್ಲ, ಕಾರಿಲ್ಲ, ಆಯ್ಕೋ ತಿಂತ ಇದೆಯಾ ಬಡಿ ಮನೆ, ಸುಮ್ನಿರ. ಸರಿ, ನನಗೆ ಹಾಲು ಕುಡಿದ್ರು ತುಟಿನೇ ಒಣಗ್ಲಿಲ್ಲ ಅಂತಲ್ಲ. ನನ್ನ ಬೆಡ್ರೂಮ್ಗೆ ಯಾವಾಗಾರ ಬಂದು ನೋಡಿದ್ಯಾ? ಚಿಕ್ಕ ವಯಸ್ಸಿಗೆ 8 ಸತ್ತೋಗಿ ನನ್ನ ಬೆಡ್ರೂಮ್ ಕತ್ತೆ ದಿಕ್ಕಾಪಾಲ ಕೂತದೆ. ಇವನು ಹೇಳದ್ ನಾನು ಬಾಗಿಲೇ ಆಗ್ತಾ ಇಲ್ಲ ಬೆಡ್ರೂಮ್ಗೆ. ಯಾರಾದ್ರೂ ಬಂದ್ರೆ ಬರ್ಲಿ ಅಂತ ಕಳ್ಳ ಅಲ್ಲ, ಗಾಳ ಆಡ್ಲಿ ಅಂತ. ನಾನು ಈ ವಯಸ್ಸಲ್ಲಿ ಈ ಚಿಂತೆಯಾಗ ನಾಯಿ ಸಾಯ್ತಾ ಕೂತವನಿ. ನಿನ್ನ ಬೆಡ್ರೂಮ್ ಜರ್ಕ್ ನಾನು ಯಾಕೋ ಬಂದ್ ನೋಡ್ಲಿ. ಆದ್ರೂ ಬಂದ್ ನೋಡಪ್ಪ ಎಂತೆಂತ ಐಟಮ್ ಮಡಗಿವನಿ ಅಂತ. ಹೌದೇ? ಬೆಡ್ರೂಮ್ ಅಲ್ಲಿ ಏನೇನು ಮಡಗ್ಬೋದಪ್ಪ? ಹಾಸು, ಕಂಬಳಿ, ದಿಂಬಿಗೆ ಮಡಗಿರ್ಬೋದು. ಹೆಚ್ಚಿಗೆ ಏನು ಬರೀ ಅಷ್ಟೇ ಆಗಿದ್ರೆ ನಿನ್ನ ಯಾಕೆ ಬಂದು ನೋಡುವನ್ವೆ? ಮತ್ತೆ ನೀನು ಮಡಿಕೆ ಇದೆಯಾ? ಹೇಳ ಮಚ್ಚಿ ಕೊಡ್ಲಿ ಮಡಿಕೆ ಇದೆಯಾ? ಈ ವಯಸ್ಸಲ್ಲಿ ಅವೆಲ್ಲ ಮುಡಗ್ಬಾರ್ದು ಸುಮ್ಗಿರಪ್ಪ. ಅಪ್ಪ ಒಂದೊಂದಾಗಿ ಹೇಳ್ತೀನಿ ಕೇಳು. ಹೇಳಪ್ಪ. ಮೊದಲನೇದು ರತಿ ವಿಜ್ಞಾನ. ಎರಡನೇದು ಮೈಸೂರು ಮಲ್ಲಿಗೆ. ಮೂರನೇದು ಎಲ್ಲಾ ತರದ ಆಸನಗಳು. ಇಷ್ಟು ಓದಿವನಪ್ಪ, ಇನ್ನೊಂದು 4-5 ದಿನ ತೆಗಿಲಿಲ್ಲ. ಅಲ್ಲ ಕಣೋ ಬೇಕೋಪ, ಎಲ್ಲಾ ಮೈ ಕೆಡ್ಸ್ಕೊ ಬದುಕನೇ ಮಡಗಿದ್ದೀಯಲ್ಲೋ. ಅಲ್ಲ ಬೇರೆ ಏನು ಸಿಕ್ನಿಲ್ವೇನೋ? ನಾನು ನನ್ನ ಮಗ ಹೋಗ್ಬರೋದು ನೋಡ್ಬಿಟ್ಟು ರಾಮಾಯಣ ಓದ್ಕ ಸುಮ್ಮನೆ
ಮಹಾಭಾರತ ಓದ್ಕೋ ಸುಮ್ಮನವನೇ ಅಂತ ನಾನು ಸುಮ್ಮನಿದ್ರೆ ನೀ ನೋಡಿದ್ರೆ ಯಾವ್ದು ಹೋಲ್ಸೆಲ್ಲ ಓದ್ಕೊಂಡಿದ್ದು ಅಬ್ಬ ರಾಮಾಯಣ ಮಹಾಭಾರತ ಓದೋ ವಯಸ್ಸು ನಿಂದು ನಂದಲ್ಲ. ಇಲ್ಲಿ ಕೂತವ್ರನ್ನ 50 ಜನ ಕೇಳು, ನಾನು ಮದುವೆ ವಯಸ್ಸಿಗೆ ಬಂದಿದ್ದೇನೋ ಇಲ್ವೋ ಅಂತ ಕೇಳಬೇಕಾರೆ ಅವ್ರನ್ನ. ಏಯ್ ಮುಗಿಯಮ್ಮಕ್ಕೆ ಈಗಲೂ ಫೋಟೋ ಹೊಡಿಸ್ಕೊಂಡ್ರೆ ಅಪ್ಪ ಮಕ್ಕ ಅಂತ ಯಾರು ಅನ್ನಲ್ಲ, ಅಣ್ಣ ತಮ್ಮ ಅಂತಾರೆ. ಹಂಗ ಬಂದೀವಿ ನಾನು. ನನಗೂ ಅದೇ ಸಮಸ್ಯೆ ಆಗದೆ. ಸುಮ್ಮನಿರು. ಆಳ್ ಬಸ್ತಿ ಕೂದಲು ಬೇರೆ ಬೇಗ ಉದ್ರೋಗ್ಬಿಟ್ಟು ನಿನ್ ಪಕ್ಕ ನಿಂತ್ಕೊಂಡ್ರೆ ನನ್ನ ತಮ್ಮನೇ ಅಂತಾನೆ ಕರೀದು. ಆಲಿ ಬಿಡು, ಕೂದಲು ಏನ್ ಮಾಡತ್ತು. ಸರಿ ಸುಮ್ಮನಿರಪ್ಪ, ಕಷ್ಟ ಅರ್ಥ ಆಯ್ತು. ಮದುವೆ ತಾನೆ? ಹೌದು ಕಣಪ್ಪ, ಮಾಡ್ತೀನಿ. ಇನ್ನೇನು ನೀನು ಕಡ್ಸೋಕಿದ್ರಿ ಅವ್ರು? ನೀನೇನಿಲ್ಲ, ನೀನೇನಾರ ಈ ವರ್ಷದಲ್ಲಿ ನನಗೆ ಮದುವೆ ಮಾಡದೆ ಹೋದ್ರೆ ಲಂಕೇಶ್ ಪತ್ರಿಕೆಯಲ್ಲಿ ಮೇನು ನಿಂದೆ ಬರೋದು ಮ್ಯಾಟ್ರು. ಅಪ್ಪ ನನ್ನ ಕೊಂದ ಮಗ ಅಂತ ಚುಚ್ಚಿ ಸಾಯಿಸ್ಬಿಡ್ತೀನಿ. ಮದುವೆ ಮಾಡಿದ್ರು ಸರಿ ನಾನು. ಹೌದು, ಅಷ್ಟೇ ಅಲ್ಲ ಮನೇಲಿ ಭಾಗನೂ ಬೇಕು. ಭಾಗ? ಏ ಅಲ್ಲ ಕಣ, ನನ್ಗೇನು 3 ಜನ ಗಂಡು 3 ಜನ ಹೆಣ್ಮಕ್ಕಿದ್ರೆ ಬಾ. ಅಪ್ಪ ನಿನಗ್ ಗೊತ್ತಿರೋ ನಾನು ಒಬ್ನೇ. ನೀನ್ ಬೇರೆ ವಯಸ್ಸಲ್ಲಿ ಸರಿ ಇಲ್ಲ. ಎಲ್ಲೆಲ್ಲಿದಾವೋ ಯಾರು ಗೊತ್ತು? ತಂದಕ್ ತನ್ನ ಮಗ ನೀನ್ ಒಬ್ಳೇ ಅಲ್ವೇ ಅಲ್ಲ ಕಣ. ನನಗೆ ನಿನ್ನಿಬ್ಬರು 3 ಜನ ಇರ್ತಿದ್ದೇನೆ ಕೊಡುಕೆ, ನಿನಗೆ ಕೊಡ್ತೀನಿ. ನೀನೇನಾರ ಕಂಡೋರ್ ಮಾತು ಕೇಳಕ ಬಂದು ನನ್ನ ಮುಂದೆ ಕಿರಿಕ್ ತಗದೆ ಮನೆ ಕೆಲಸದೊಳಗರ್ದ ಹಾಲ್ನೊಳಗರ್ದ ಬರೆದ್ಬಿಟ್ಟು ನಿನಗೆ ಮೋಟ್ ಗೋಡು ಇದ್ದಂಗೆ ಮಾಡ್ಬಿಡ್ತೀನಿ ಮಗ. ನೀನೇ ಅದ ತಲಮಗ ಪಲ್ಮಗ ಅಂತ ನೀನೇ ಹೇಳ್ಬಿಟ್ಟಿ. ಈಗ ಯಾರು ಎಡ್ತಿರಿಲ್ಲ ಅಂದೆ. ಮನೆ ಕೆಲಸದೊಳಗರ್ದ ಇವಳ್ಗರ್ದ ಕೊಟ್ರೆ ಮತ್ತೆ ಅವ್ರ್ಯಾರು ಅಂದ್ರೆ ಮುಂದಕ್ಕೆ ಏನೋ ಆಯ್ತಾರ ಬಿಡ್ಲಿ. ಒಟ್ಟ ನನ್ ಮೇಲಂತೂ ನಂಬಿಕೆ ಇಲ್ಲ ನಿನಗೆ. ಭಾಗ ತಕ್ಕಂದ್ರೆ ಆಗುದಿಲ್ವೇನು? ಸರಿ ಆಯ್ತು, ಏನು ಚಿಂತೆನೆ ಮಾಡಬೇಡ. ಹಂಗೆಲ್ಲ ಅನ್ಯಾಯ ಮಾಡೋಕಿಲ್ಲ. ಅಪ್ಪ ಈ ವರ್ಷದಲ್ಲ ನಮ್ಮ ಆಡಬ್ಬ ಮದ್ವೆಯ ಜೋಬ್ನಾಗಿದ್ದೆ ನಾವು ಕಟ್ಕೊಡಕ್ಕೆ. ಸುಮ್ನಿರೋ ಸುಗ್ಗಿ ಗಂಟ. ನನಗೋಸಿ ಹುಡುಕು ಬರೀ ನಿನಗೆ ಹುಡುಕತ್ತೀಯ. ತಲೆ ಮೇಲೆ ತಲೆ ಬೀಳ್ಲಿ, ಸುಮ್ನಿರೋ. ಅದೇನ್ ಮಾಡಿ ಮಾಡಪ್ಪ. ಅಡುಗೆ ಮಾಡಕ್ಕೆ ಹೆಂಗ್ಸಿರ ನಾನೇ ಒದ್ದಾಡ್ ಸಾಯ್ತಾನೆ, ಇವನ್ ಬೇರೆ ಬೆಲೆ ಕೊಡ್ತಾನೆ. ನಾನೇ ಸುಮಾರು ಮಾಡ್ಕೊಡ್ತೀನಲ್ಲಪ್ಪ. ಸುಮ್ಕಿರ್ಲೆ. ಹಾಲಮ್ಮ ಹಾಲಮ್ಮ ನಿನ್ನ ಮನಸ್ಸು ಹಾಲಮ್ಮ, ಹಾಲಮ್ಮ ಹಾಲಮ್ಮ ನಿನ್ನ ಮನಸ್ಸು ಹಾಲಮ್ಮ. ಅಲ್ಲ ನಾನು ನೋಡ್ತಾನೆ ಇದ್ದೀನಿ, ಅಪ್ಪ ಮಕ್ಕಳು ಇಬ್ರು ಒಟ್ಟಿಗೆ ಸೇರ್ಬಿಟ್ಟಿದ್ದೀರಲ್ಲ. ಹೀಗಿರ್ಬೇಕಾದ್ರೆ ನನ್ನ ಹಾಲನ್ನ ಯಾರಿಗೆ ಅಂತ ಹಾಕ್ಲಿ? ಲಾಲು ನನ್ಗ ಹಾಕು ಹಾಲು. ಏಯ್ ಸುಮ್ಮನಿರು. ಹಾಲ ಕುಡಿಬೇಕಷ್ಟೇ, ನೀನು ಹಾಕ್ಸ್ಕೋಬಾರ್ದು. ಆಯ್ತಲ್ವೇ? ಅಪ್ಪ ಹಾಕ್ಸ್ಕೊಂಡ್ರೆ ಹೆಂಗ್ ಕುಡಿಕೊಳ್ಳೋದು? ಜನ ಆಡ್ಕೊಂಡು ಹೆಣ್ ಕುಡ್ದೋಯ್ತಾರೆ ಕಣು. ನೀನೇ ಕಾಯಿಸಿದ ಮೇಲೆ ಆರ್ಸಿದ ಮೇಲೆ. ಅಪ್ಪ ಅವೆಲ್ಲ ನನಗೆ ಗೊತ್ತಿಲ್ಲ. ಈಗ ಒಂದ್ ಕೆಲಸ ಮಾಡಮ್ಮ, ಆ ಕಡೆ ನೀನ್ ಕುಡಿ, ಈ ಕಡೆ ನಾನು ಕುಡಿತೀನಿ. ಕನ್ಫ್ಯೂಸ್ ಆಗ್ಬೇಡ, ಹಾಲು ಹಾಕ್ಸ್ಕಮ್ಮ. ಅತ್ತಾಗ ತಿರಿಕ ನೀನ್ ಕುಡಿ, ಇತ್ತಾಗ ತಿರಿಕ ನಾನ್ ಕುಡಿತೀನಿ. ಮುಟ್ಟಾಳ ಒಂದೇ ಹಾಲಿಗೆ ಇಬ್ಬರು ಗುದ್ದಾಡ್ರು ಜನ ಆಡ್ಬೋದ್ರು ಏನೋ. ಮುಟ್ಟಾಳ ನೀ ಹಾಲು ಸುತ್ತಿಗೆ ಬರಬೇಡ, ನಾನು ಹಾಸ್ಕೋತೀನಿ, ನೀ ಸುಮ್ಮನಿರು. ಲಾವಿ ಎಲ್ಲಿಂದ ಹಾಲಿನ ಬಾವಿ ಹಾಕುವ. ನಾನು ನಮ್ಮ ಅಪ್ಪನ ಮಾತು ಕೇಳ್ಬೇಡ, ನಮ್ಗೆ ಹಾಲು. ಏಯ್ ಬಂದಿಲ್ಲ ಹಾಕು ಲಾವಿ. ಏ ನನಗಾಕು ನೋಡು, ಯಾರ್ದು ನೋಡೋಕೆ ಗಟ್ಟಿಯಾಗಿರೋದು ಅವ್ರದ್ದು. ಆಮೇಲೆ ನೀನ್ ಹಾಲ ಕುಡಿದ್ಬಿಟ್ಟು ದಕ್ಕಿಸ್ಕೊ ತಾಕತ್ತದ ಅವ್ರು ನೋಡ್ಬಿಟ್ಟು ಹಾಕು. ಲಾವು ಪ್ರಾಯ ನೋಡ್ಬೇಡ, ಪಾತ್ರೆ ನೋಡು, ಫೈನಾನ್ಸ್ ನೋಡು, ಫೈನಾನ್ಸು. ಅಲ್ಲ ನಾನು ಬರೀ ಫೈನಾನ್ಸ್ ಮಾಡಿಕೊಂಡು ನೀನು ಅನ್ನ ತಿನ್ನೋಕದೇನೋ. ಆ ಮೋಟ್ರಿಗೆ ಡೀಸೆಲ್ ಹಾಕಿದ್ರು ಓಡು ಡೌಟು. ಹೌದಾ? ನಂದ ಪಂಪ್ ಹೊಡ್ಕೊಂಡು ಆರಾಮ ತಗೋದು. ಏನ್ಲ ಲಾವಿಗೆ ಚಾಡಿ ಹೇಳ್ತಾ ಇರೋದು ನೀನು? ಏಯ್ ಕಳ್ಳನ ಮಗನೇ, ನಂದು ಹಳೆ ಗಾಡಿ ಹಳೆ ಪಾತ್ರೆ ಅಂತಲೇನೋ ಮುಟ್ಟಾಳ. ಅದಕ್ಕೆ ನಿಂಗೆ ಹೆಣ್ ಸಿಕ್ತಂತಿರೋದು. ಹೇಳಪ್ಪ. ನಾಗಲಿಂಗ ಪಂಚಲಿಂಗ ಎಲ್ಲರೂ ಆಕ್ಸಿಡೆಂಟ್ ಆಗಿದಾವೇನೋ? ಯಾರಪ್ಪ? ನಾಗಲಿಂಗ ಪಂಚಲಿಂಗ ಬಸ್ ಎಲ್ಲ ಆಕ್ಸಿಡೆಂಟ್ ಆಗಿದಾವೇನೋ? ಇಲ್ಲ ಮಾಡಿಲ್ಲ. ಗೌರ್ಮೆಂಟ್ ಗಾಡಿ ಆಗೋದಿಲ್ವೇನೋ? ಹ್ಞೂ ಆಯ್ತವೆ. ಹಳೆ ಗಾಡಿ ಆನಿಲ್ಲ, ಹೊಸ ಗಾಡಿ ಆಯ್ತಲ್ಲ. ಸುಮ್ಮನೆ ನಾವೇ ಹೇಳ ಸುಮ್ಮನೆ
ಹೌದು ಕಣಪ್ಪ. ಮಲಗಿದ್ನ ಹೆಂಗೆದ್ದು ಬಂದ್ಬಿಟ್ನ. ನೀವಿಬ್ರು ಹಿಂಗೆ ಕಚ್ಚಾಡ್ತಾ ಇದ್ರೆ ನನ್ ಹಾಲನ್ನ ಯಾರಿಗೆ ಅಂತ ಹಾಕ್ಲಿ? ಲಾಲು ಯಾರ ಪಾತ್ರ ಗಟ್ಟಿ ಇರೋದ ನೋಡ್ ಹಾಕು. ಓ ದಕ್ಕಿಸ್ಕೋರ್ಗೆ ಹಾಕುದಾ? ಹೌದು. ಹಂಗಾಗೋದಿಲ್ಲ ನೋಡು ಲಾವಿ, ನೀನು ವರ್ಕ್ನೇಗೆ ಯಾರ್ಯಾರಿಗೆ ಹಾಕ್ತಿದ್ದೋ ಅವ್ರಿಗೆ ಹಾಕು. ಇವತ್ತು ಬಂದ ಅಂತ ಹಾಕ್ಬಿಟ್ರೆ ಹಾಲೊಂದು ದುಡ್ಡು ಕೊಡುದಿಲ್ಲ, ಪಾಲೊಂದು ದುಡ್ಡು ಕೊಡ್ಬೇಕಲ್ಲ, ಹಂಗಂಗೆ ಹೋಗ್ಬೇಕಾಯ್ತೆ. ಈ ಬಡ್ಡಿ ಮಗ ಅಷ್ಟು ವರ್ಷದಿಂದ ಕುಡ್ದಿ ಸಾಕಾಗವನೆ. ನನಗೋಸ್ಕರ ಹಾಕು ನಾನು. ಈಗ ನೀನ್ ಕುಡಿಬೇಕಂತಾನ? ತೊಳ್ತದೆ ಅದಲ್ಲ, ಇದೇನಿದು ನಿಮ್ದು? ಏನಾಗಿತ್ತು? ಹಿಂಗ್ ಬಿದ್ದೋಗದಲ್ಲ? ನಾನು ನಾಳೆ ಹೇಳಿಲ್ವೇ ಎಲ್ಲ ಕೆಲಸ ತಗೋಗದೆ ಅಂತಲೇ ನೀನು ಪೆದ್ದಿ. ಅದಕ್ಕೆಲ್ಲ ನಾನು ನಾಗ್ಲಿಂದ ಬಸ್ ಸುದ್ದಿ ಹೇಳಿದ್ದು. ತಗೋಗಿದ್ರು ಗಟ್ಟಿಯಾಗ ನಂದು ತಗೋಗೋದಂಬೇಡ. ಇದು ಡಿಸೈನ್ ನಿಂದು ನಿಂದು ಹಿಂಗೆ ಉದ್ದುದ್ದಕ್ಕೆ ದಪ್ಪಕ್ಕೆ ಪಳಪಳ ಅಂತ ಹೊಳಿತಾ ನಂಗೆ ಹಾಕ್ಯಾ? ಯಾವೇ ನೀವೆಲ್ಲ ನೋಡ್ಬಿಟ್ಟು ಅಳ್ತಾ ಮಾಡ್ಬಿಟ್ಟು ಅಪ್ಪ ಅಮ್ಮ ಬೇರೆ ಮಾಡೋದಾದ್ರೆ ನಾಳೆ ಅಲ್ಲಿ ಹಾಕ್ಬೇಡ ನೀನು. ನೋಡಿ, ನೀನ್ ಹಿಂಗೆ ಕಚ್ಚಾಡ್ತಾ ಇದ್ರೆ ಇನ್ಮೇಲೆ ನಿಮ್ ಮನೆಗ್ ಬಂದ್ ನನ್ ಹಾಲು ಹಾಕೋದೇ. ಹೋಗು ನೀನು. ಬರೀ ನೀವೇ ಕುಡಿ ಮಾಡಿ ಒಂದ್ ಗುಂಡ್ರು ಅವ್ರ ಕಾಲ್ತೀನಿ ಮಾಡೋಣ ಬಿಡಿ ಮನೆ ಅಲ್ಲ ಕಣ್ಣು ಮಾಡು ಕೆಲಸ ಬಂದ್ಬಿಟ್ಟು ಅದೇನೋ ಮಾಡ್ದಂಗೆ ಸರಿ ಕಣ್ಣು ಹಾಲು ಹಾಕ್ಸ್ಕೊಂಡ್ಬಂದು ನೀನು ಕರ್ತಿದ್ದೇನೆ ನಾನು. ಅಪ್ಪ ನಾನು ಒಬ್ಬನೇ ಇದ್ದಾಗ ನೀನು ಹಾಕ್ಸ್ಕಾಸ ಕುಡಿತಿದ್ದೆ ತಾನೆ, ನನಗೂ ಅವಕಾಶ ಕೊಡಪ್ಪ. ಕಚ್ಚಾಡ್ಬಿಟ್ಟು ಕಳಿಸ್ಬಿಟ್ಟಲ್ಲ, ಕುಡಿಯೋದು ಏನು ಕುಡಿದೀಯ ಈಗ? ಕುಡಿ. ಬೇಡ ಅಂದ್ರೆ ಇಬ್ರಿಗೂ ಬೇಡ ಬಿಡು. ಹಂಗ ನಾನು ಲಾಲುಗ್ ಸಿಕ್ತಾಗ ನಾನು ಮೇನೇಜ್ ಮಾಡ್ಕತ್ತೀನಿ. ಅಲ್ಲ ಕಣ ಬಡ್ಡಿ ಮಗನೇ, ನಂದು ಒಂದ್ ಕಣ್ಣು ನಿನ್ ಎರಡು ಕಣ್ಣು ಓಲಿ ಇಂದ್ಯಾ. ಅಲ್ಲ ನೀನು ಎಲ್ಲ ತೀರೋಗಿರೋಣ, ನೀನು ಇನ್ನೂ ಹುಡುಗಿ ಕಂಡ್ರೆ ಇಷ್ಟೊಂದು ಆಸೆ ಆಗಿರ್ಬೇಕಾರೆ ನಾನು ಈಗ ಶುರು ಆಯ್ತು ನನಗೆ ಆಸೆ ಇರಲ್ವಾ? ನಾವು ಹುಡುಗಿ ಮೇಲೆ ಆಸೆ ಅಂತ ಹೇಳಿದ್ನಲ್ಲ, ಹಾಲಿನ ಮೇಲೆ ಕಣೋ ನೀನು ಒಳ್ಳೇದು ಕಲ್ಬೇಕಂದ. ನಾನು ಒಳ್ಳೇದಕ್ಕೆ ಹೇಳ್ತಾ ಇದ್ದ. ಸರಿ ಬಿಡಪ್ಪ, ನೆಕ್ಸ್ಟ್ ಸರಿಯಿಂದ ನೀನ್ ಯಾವತ್ತು ಅಷ್ಟೇ ಮಧ್ಯದಲ್ಲಿ ಬಂದು ಹಿಂಗ್ ಮಾಡಿ ಇಬ್ಬರಿಗೂ ಇಲ್ಲಂಗ್ ಮಾಡ್ಬೇಡ, ಆಯ್ತಲ್ವೇ? ಅಪ್ಪ ಇನ್ನೊಂದು ತೀರ್ಮಾನ ಮಾಡ್ಕೊಂಡು ಹೇಳಪ್ಪ. ಹಾಲು ನಿಂದು, ಲಾಲು ನಂದು. ಲಾವಣ್ಯ ಲಾಲು ನನ್ನ ಲಾವಿ ಹಾಲಿಂದ. ಆಯ್ತಪ್ಪ, ನಿನಗೂ ಮಾತು ಕೊಡು. ನಿನಗೆ ಆಂಟಿ ಬರ್ಲಿ ಸ್ವಲ್ಪ ತಡ್ಕೊ. ಆಂಟಿ ಸೊಸೆ ಬರುದಿಲ್ಲ ಅನ್ನೋ ಬರ್ಲಿ ಈಗ ನಿನಗೆ ಅಕ್ಕಿ ಕಾಲಾಕೋರು ಯಾರು? ಹೋಗು, ನೀ ಮದುವೆ ಮಾಡೋ ಮಟ್ಟ ಇಲ್ಲ ಕಣ ಮಾಡಿ ಯಾ ಮಾರ್ಸಿ ಆ ಬ್ಯಾಂಗಲ್ ಬಂಗಾರಿನ ನಾನು ಕೈವಸ ಮಾಡ್ಕಲೇಬೇಕು. ಲಾಲು ಲಾಲು